ನಿನ್ನೆ ರಾತ್ರಿ ದೇವರಾಜ್ ಅರಸ್ ಕಾಲೋನಿಯಲ್ಲಿ ಶ್ರೀಮತಿ ರಮೀಸಾ ಎಂಬ ಮಹಿಳೆಗೆ ಬೀದಿಯಲ್ಲಿರುವ ಬಿಡಹಡಿಯತನ ಕೊಂಬೆಯಿಂದ ತಿವಿದಿರುವುದರಿಂದ ಗಂಭೀರ ಗಾಯವಾಗಿ ಜಿಲ್ಲಾಸ್ಪತ್ರೆಗೆ ಸಾಗಿಸುವಾಗ ದಾರಿಯಲ್ಲಿ ಮೃತಪಟ್ಟಿರುತ್ತಾರೆ. ಸದ್ರಿ ಸಾವಿಗೆ ಕೊಪ್ಪಳ ನಗರಸಭೆಯ ಕಮಿಷನರ್ ಮತ್ತು ಸಿಬ್ಬಂದಿಗಳು ಕಾರಣ ಎಂದು ಹೈದರಾಬಾದ್ ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದ ನಾಸಿರ್ ಕಂಟಿ, ಸಂಗಮೇಶ್ ಬಾಗ್ವಾಡ್ಗಿ ರಾಜ್ಯಾಧ್ಯಕ್ಷರು, ಹೈದರಾಬಾದ್ ಕರ್ನಾಟಕ ರಕ್ಷಣಾ ವೇದಿಕೆ ಇಬ್ರಾಹಿಂ ಪಟೇಲ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮತ್ತು ಡಿಎಚ್ ಪೂಜಾರ್, ಸೈಯದ್ ಮೊಹಮ್ಮದ್ ಹುಸೇನಿ, ಬಲ್ಲೆ ಸಲೀಂ ಅಳವಂಡಿ, ಇನ್ನು ಅನೇಕರು ನಗರಸಭೆಯ ಮುಂದೆ ನ್ಯಾಯ ಸಿಗುವ ತನಕ ಹೋರಾಟವನ್ನ ಮಾಡಿದರು. ಈ ಪ್ರಕರಣ ನಡೆಯುವುದಕ್ಕಿಂತ ಮುಂಚೆ ಮೌಖಿಕವಾಗಿ ನಗರ ಪ್ರದೇಶದಲ್ಲಿ ಬಿಡಾಡಿ ದನಗಳು ಎಲ್ಲೆಲ್ಲಿ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಉಂಟು ಮಾಡುತ್ತಿದ್ದು ನಗರಸಭೆ ಕಮಿಷನರ್ಗೆ ಒಂದು ವಾರ ಮುಂಚೆ ತಿಳಿಸಿದರು. ಆದರೆ ಇವತ್ತು ರಮೀಸಾನ ಸಾವಿಗೆ ನಗರಸಭೆಯವರೇ ಕಾರಣ ಎಂದು ಮೃತಳ ಶವವನ್ನು ನಗರಸಭೆ ಮುಂದೆ ಇಟ್ಟು ಪ್ರತಿಭಟನೆ ಮಾಡಲಾಯಿತು. ಕೊನೆಯಲ್ಲಿ ಕೊಪ್ಪಳ ತಹಸೀಲ್ದಾರ್ ಬಂದು ಮೂರು ದಿನಗಳ ನಗರಸಭೆ ಜಿಬಿ ಮೀಟಿಂಗ್ ಮಾಡಿ ಪರಿಹಾರ ನೀಡುತ್ತೇವೆ ಮತ್ತು ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಪರಿಹಾರ ಕೊಡಿಸುತ್ತೇವೆ ಎಂದಾಗ ಪ್ರತಿಭಟನೆಯನ್ನ ಹಿಂಪಡೆಯಲಾಯಿತು. ಕೊನೆಯಲ್ಲಿ ಅಂತಿಮ ಸಂಸ್ಕಾರ ನಡೆಸಲಾಯಿತು.